ಅಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಜನ ಯಾಕೆ ಆಯ್ಕೆ ಮಾಡಲಿಲ್ಲ ಹೇಮಾವತಿಗೆ ನೀರು ಹರಿಸಬೇಡ್ರಿ ಅಂತ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದವರೆ ಇವತ್ತು ಹೇಮಾವತಿಗೆ ನೀರು ಹರಿಸ್ತೀವಿ ಅನ್ನ ಘೋಷಣೆ ಇಟ್ಕೊಂಡು ಚುನಾವಣೆ ಕಣಕ್ಕೆ ಇಳಿತಾ ಇದ್ದಾರೆ ಎಲ್ಲ ಇತ್ತು ಅಂತರ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರುವಂತ ಜನ ಬಂದಾಗ ಭಾಷಣದ ಮೇಲೆ ಭಾಷಣ ಹೊಡಿತಾ ಇದ್ದಾರೆ ಜನ ಕೇಳ್ತಾರೆ ಜೈಚಂದ್ರ ಅವರು ಬರೀ ಮುಸ್ಲಿಂ ಬಾಂಧವರೊಂದಿಗೆ ಇರ್ತಾರೆ ಹಿಂದೂ ಬಾಂಧವರೊಂದಿಗೆ ಕಡಿಮೆ ಇರ್ತಾರೆ ಎಷ್ಟು ಕಷ್ಟ ಆಯ್ತು ಅಂತಕ್ಕಂಥದ್ದು ನನಗೆ ಗೊತ್ತಿದೆ ಕೇವಲ ನೀರು ಹರಿಸೋದ್ರಿಂದ ಮಾತ್ರ ಶಿರಾ ಅಭಿವೃದ್ಧಿ ಆಗುತ್ತೆ ಇವತ್ತು ಕಳೆದ 17 ವರ್ಷದಿಂದ ನೀರು ಕುಡಿತಾ ಇರತಕ್ಕಂತದ್ದು ಶಿರಾದವರ ನೀರು ಕುಡಿತಾ ಇರತಕ್ಕಂತದ್ದು ಅದು ಮಣ್ಣಿನಲ್ಲಿ ಅಂತಕ್ಕಂತ ಅತ್ಯಂತ ಹೆಮ್ಮೆ ಅಂತ ಹೇಳಬಹುದು ಈಗ ನಮ್ಮ ತುಮಕೂರು ಡಿಸಿ ಆಫೀಸ್ ಅನ್ನು ನೋಡಿ ನಾನು ಕಟ್ಟಿಸಿದ ಮಿನಿ ವಿಧಾನಸೌಧವನ್ನು ನೋಡಿ ನಮ್ಮ ರಿಯಲ್ ಸರ್ ಉಪೇಂದ್ರ ಅವರು ಪ್ರಜಾಕೀಯ ಅಂತ ಒಂದು ಕಾನ್ಸೆಪ್ಟ್ ಅನ್ನು ತರ ತಗೊಳ್ತಿದ್ದಾರೆ ನನಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಿರಾದಲ್ಲಿನ ಎಲ್ಲಾ ಸರ್ಕಾರಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ನಡೆಯತಾ ಇದೆ ನಾನು ಕೂಡ ಮೂರು ಬಾರಿ ಹೇಳಿದ್ದೇನೆ ಎಲ್ಲೋ ಒಂದ ಕಡೆ ಉದ್ಯೋಗ ಸೃಷ್ಟಿಯಲ್ಲಿ ಜೈಚಂದ್ರ ಅವರು ಎಡವುದ್ರು 121 ಬ್ಯಾರೇಜ್ಗಳನ್ನು ನಾನು ಮಾಡಿದ್ದೇನೆ 121 ಬ್ಯಾರೇಜ್ಗಳಿಗೆ ಖರ್ಚಾಗಿರ್ತಕ್ಕಂಥದ್ದು ಸುಮಾರು 160 ಕೋಟಿ ಯಾವತ್ತೂ ಬೇಜಾರು ಅನ್ನಿಸ್ಲಿಲ್ವ ಸಾಕಪ್ಪ ಅಂತ ಅನ್ನಿಸ್ಲಿಲ್ವ ರಾಜಕೀಯ ಜೀವನ ಅನುಕಂಪದಲ್ಲಿ ನಾನು ಕೊಟ್ಟಿದ್ದೇನೆ ಅನುಕಂಪದ ಅಲೆನಲ್ಲಿ ನಾನು ಕೊಚ್ಚುವುದು ಶಿರಾ ತಾಲೂಕಿನ ಹೊರವಲಯದಲ್ಲಿ ಏರ್ಪೋರ್ಟ್ ಸ್ಯಾಂಕ್ಷನ್ ಆಗ್ತಿದೆ ಯೋಜನೆ ರೂಪಿಸಿದ್ದು ನಾನೇ ಅನುಷ್ಠಾನ ಮಾಡಿದ್ದು ನಾನೇ ಕಾರ್ಯಗತ ಮಾಡ್ತಾ ಇರೋನು ನಾನೇ ಅಮೌಂಟ್ ನ ತಗೊಂಡ್ತಾ ಇದ್ದಾರೆ ಈಗಲೂ ಕೂಡ ರೈತರು ಕ್ಯೂ ನಿಂತ್ಕೋಬೇಕು ನಾನು ಒಬ್ಬ ಹಿಂದೂ ಆಗಿ ಇವತ್ತು ಅದು ಸ್ವಲ್ಪ ಮಟ್ಟಿಗೆ ನಾನು ಬಲಿಯಾಗ್ಬಿಟ್ಟೆ ಯೋಜನೆಗಳು ಜಾರಿಯಾಗಬೇಕು ನೀರು ಕೊಡಬೇಕು ಅದನ್ನು ಮೊದಲು ಕೆಲಸ ಅಂತ ಹೇಳಿ ಮಾಡಬೇಕು ನಾನು ತರಸ್ಕಾರ